ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಜಿಲ್ಲಿ ಮಾಡಿದೆ. ಇವತ್ತು ನಾನು ಜಿಲ್ಲಿ ಮಾಡ್ತಾ ಇದ್ದೇನೆ. ಈಗ ಇದಕ್ಕೆ ಇಲ್ಲಿ ಅರ್ಧ ಲೀಟ್ರ್ ನೀರಿಟ್ಟಿದ್ದೇನೆ. ನೀರು ಬಿಸಿ ಆಗಬೇಕು. ನಾನು ಬೇಕರ್ಸ್ ಅವರದು ಜಿಲ್ಲಿ ತಗೊಂಡಿದ್ದೇನೆ. ಈಗ ಬೌಲಿಗೆ ಹಾಕ್ತಾ ಇದ್ದೇನೆ ಇದನ್ನು. ಇದು ಸ್ವಲ್ಪ ಇದು ಉಂಟು, ಇದನ್ನೆಲ್ಲ ಪೌಡರ್ ಆಗಿ ಮಾಡಬೇಕು. ಇದು ಕುದಿತಾ ಉಂಟು. ಈಗ ಗ್ಯಾಸ್ ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಸ್ವಲ್ಪ ತಣಿಬೇಕು. ಹಾಗೆ ಇದನ್ನು ಎಲ್ಲ ಚೆನ್ನಾಗಿ ಗಂಟು ಗಂಟು ಇದನ್ನೆಲ್ಲ ತೆಗೆದು ಪೌಡ್ರ್ ಮಾಡಿಟ್ಟಿದ್ದೇನೆ. ಈಗ ನೀರು ಹಾಕ್ತಾ ಇದ್ದೇನೆ. ಸ್ವಲ್ಪ ಸ್ವಲ್ಪವೇ ಹಾಕಬೇಕು. ಈಗ ಇದು ತಣಿಲಿಕ್ಕೆ ಈ ಬೌಲಿಗೆ ನಾನು ಎರಡು ಬೌಲ್ ಇಡ್ತಾ ಇದ್ದೇನೆ. ಇದಕ್ಕೆ ಹಾಕಿದ್ದೇನೆ. ಈಗ ಅದರಲ್ಲಿ ತಣಿಲಿಕ್ಕೆ ಇಡಬೇಕು. ಒಂದು 45 ನಿಮಿಟ್ಸ್ ಒಳಗೆ ಜೆಲ್ಲಿ ರೆಡಿ ಆಗ್ತದೆ. ಇಲ್ಲಿ ನಾನು ಬೇಕರ್ಸ್ ಅವರದು ಪುಡ್ಡಿಂಗ್ ತಗೊಂಡಿದ್ದೇನೆ. ಹಾಲು ಬಿಸಿ ಆಗಲಿಕ್ಕೂ ಇಟ್ಟಿದ್ದೇನೆ. ಹಾಯ್ ಫ್ರೆಂಡ್ಸ್, ಇವತ್ತು ಪಿಸ್ತಾ ಪುಡ್ಡಿಂಗ್ ಮಾಡೋದು ಹೇಳ್ತಾ ಇದ್ದೇನೆ. ಹಾಲು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. 1/2 ಲೀಟ್ರ್ ಹಾಲು ತಗೊಂಡಿದ್ದೇನೆ. ಈಗ ಹಾಕ್ತಾ ಇದ್ದೇನೆ ಕಸ್ಟರ್ಡ್ ಪೌಡರನ್ನು ಸ್ವಲ್ಪ ಹಾಲಿಗೆ. ಈಗ ಫ್ರಿಜ್ಜಲ್ಲಿ ಇಡಲಿಕ್ಕೆ ಬೌಲ್ಗೆ ಹಾಕ್ತಾ ಇದ್ದೇನೆ ಇದನ್ನು. ಇದು ಸ್ವಲ್ಪ ತಣಿಬೇಕು. ಅದನ್ನು ಆಮೇಲೆ ಒಂದು 3 ಗಂಟೆ ಫ್ರಿಜ್ಜಲ್ಲಿ ಇಡಬೇಕು. ನಾನಿಲ್ಲಿ 1 ಆರೆಂಜ್, 2 ಆ್ಯಪಲ್, 1 ಮ್ಯಾಂಗೋ ಮತ್ತು ಗ್ರೇಪ್ಸ್ ತಗೊಂಡಿದ್ದೇನೆ. ಈಗ ಒಂದೊಂದೇ ಹಾಕ್ತಾ ಇದ್ದೇನೆ. ಗ್ರೇಪ್ಸ್ ಹಾಕಿದೆ, ಬಾಳೆಹಣ್ಣು ಹಾಕಿದೆ, ಆ್ಯಪಲ್ ಹಾಕಿದೆ, ಮ್ಯಾಂಗೋ ಹಾಕಿದೆ, ಪೊಮೊಗ್ರನೇಟ್ ಹಾಕಿದೆ. ಈಗ ಇದನ್ನು ಚೆನ್ನಾಗಿ ಫ್ರೂಟ್ಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನೋಡಿ ಜೆಲ್ಲಿ ಎಷ್ಟು ಚೆನ್ನಾಗಿ ಆಗಿದೆ. ಪೀಸ್ ಪೀಸ್ ಮಾಡ್ತಾ ಇದ್ದೇನೆ. ನೋಡಿ ಈಗ ಜೆಲ್ಲಿ ಎತ್ತಿ ಮಿಕ್ಸ್ ಮಾಡ್ತಾ ಇದ್ದೇನೆ.